ಹಲೋ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರ ತಾನೇ? ನಾವು 7ನೇ ವರ್ಗದ ಸಾಮಾನ್ಯ ವಿಜ್ಞಾನ ವಿಷಯದ ಬಗ್ಗೆ ಅಭ್ಯಾಸ ಮಾಡೋರಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ತಾವು ಶಿಕ್ಷಕರೊಂದಿಗೆ ಚರ್ಚಿಸಿರಿ. ಹಾಗಾದರೆ ಈ ಮುಂದಿನ ಘಟಕದ ಬಗ್ಗೆ ತಿಳಿದುಕೊಳ್ಳೋಣವೇ? ಮಕ್ಕಳೇ, ನನಗೆ ಹೇಳಿ, ಸಜೀವಿಗಳಿಗೆ ಬದುಕುವ ಸಲುವಾಗಿ ಯಾವ ಯಾವ ಘಟಕಗಳ ಅವಶ್ಯಕತೆ ಇರುತ್ತದೆ? ಗುಡ್. ಆಹಾರ, ನೀರು, ಹವೆ, ಭೂಮಿ ಇತ್ಯಾದಿ ಘಟಕಗಳು ನಮಗೆ ಬೇಕಾಗುತ್ತವೆ. ಗುಡ್. ಈ ಎಲ್ಲ ಘಟಕಗಳು ನಮಗೆ ಎಲ್ಲಿ ದೊರೆಯುತ್ತವೆ? ನಿಸರ್ಗದಲ್ಲಿ. ವೆರಿ ಗುಡ್. ಈ ನಿಸರ್ಗದಲ್ಲಿ ದೊರೆಯುವಂತಹ ಘಟಕಗಳಿಗೆ ನೈಸರ್ಗಿಕ ಸಂಪನ್ಮೂಲಗಳು ಎಂದು ಕರೆಯುತ್ತೇವೆ. ಇದಕ್ಕೆ ನೈಸರ್ಗಿಕ ಸಂಸಾಧನಗಳು ಎಂದು ಕೂಡ ಕರೆಯುತ್ತೇವೆ. ಸೃಷ್ಟಿಯಲ್ಲಿ ಮುಖ್ಯವಾಗಿ ಎರಡು ಘಟಕಗಳಿವೆ, ಒಂದು ಸಜೀವಿಗಳು, ಇನ್ನೊಂದು ನಿರ್ಜೀವಿಗಳು. ಬೆಳವಣಿಗೆ, ಚಲನವಲನೆ, ಆಹಾರ ಸೇವನೆ, ಚೇತನಾಕ್ಷಮತೆ, ಪ್ರಜನನೆ, ಜನನ ಮೃತ್ಯು, ಈ ಎಲ್ಲ ಲಕ್ಷಣಗಳಿಂದ ನಾವು ಸಜೀವಿಗಳನ್ನು ಗುರುತಿಸುತ್ತೇವೆ, ಹೌದಲ್ಲ? ಅದೇ ಪ್ರಕಾರ ಈ ಎಲ್ಲ ಲಕ್ಷಣಗಳು ಯಾವುದರಲ್ಲಿ ಕಂಡು ಬರುವುದಿಲ್ಲ, ಅವುಗಳನ್ನು ನಾವು ನಿರ್ಜೀವಿಗಳೆಂದು ಕರೆಯುತ್ತೇವೆ. ಕಲ್ಲು, ಮಣ್ಣು, ಹವೆ, ನೀರು, ಕಟ್ಟಿಗೆ ಇತ್ಯಾದಿಗಳು ನಿರ್ಜೀವಿಗಳಾಗಿವೆ. ಅಂದರೆ ಸಜೀವಿಗಳು ನಿರ್ಜೀವಿಗಳ ಮೇಲೆ ಅವಲಂಬಿಸಿರುತ್ತವೆ. ಅವುಗಳು ಬದುಕುವ ಸಲುವಾಗಿ ಈ ಎಲ್ಲ ನೀರು, ಹವೆ, ಮಣ್ಣಿನ ಪೂರೈಕೆ ಮಾಡಿಕೊಳ್ಳುತ್ತವೆ. ಅದಕ್ಕಾಗಿ ನಾವು ಯಾವ ಪ್ರಕಾರ ಸಜೀವಿಗಳ ಮಾಹಿತಿ ನಮಗೆ ಅವಶ್ಯಕ ಇದೆ, ಅದೇ ಪ್ರಕಾರ ನಿರ್ಜೀವಿಗಳ ಸಖೋಲ ಮಾಹಿತಿ ನಾವು ಪಡೆದುಕೊಳ್ಳುವ ಸಲುವಾಗಿ ಅವಶ್ಯಕವಿದೆ, ಹೌದಲ್ಲ? ವಿಚಾರ ಮಾಡಿ, ವಿಜ್ಞಾನವು ಜ್ಞಾನದ ಒಂದು ಭಂಡಾರವಾಗಿದೆ. ಈ ಒಂದು ವಿಜ್ಞಾನದಲ್ಲಿಯ ವಿವಿಧ ಗಮ್ಮತ್ತುಗಳು, ಅದ್ಭುತಗಳನ್ನು ನಾವು ತಿಳಿದುಕೊಳ್ಳುವುದು ಅವಶ್ಯಕವಿದೆ, ಹೌದಲ್ಲ? ಹಾಗಾದರೆ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ಹವೆ, ನೀರು, ಮಣ್ಣು ಇವುಗಳಲ್ಲಿರುವಂತಹ ವಿಶೇಷತೆ, ವೈಶಿಷ್ಟ್ಯಗಳು ಅಥವಾ ಅವುಗಳಲ್ಲಿರುವಂತಹ ಗುಣಧರ್ಮಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸ್ವಲ್ಪ ನೆನಪಿಸಿಕೊಳ್ಳಿ ಮಕ್ಕಳೇ, ಹವೆಯಲ್ಲಿ ಯಾವ ಯಾವ ವಾಯುಗಳಿರುತ್ತವೆ? ಹವೆಗೆ ಏಕರೂಪ ಮಿಶ್ರಣ ಎಂದು ಏಕೆ ಕರೆಯುತ್ತಾರೆ? ಅನೇಕ ವಾಯುಗಳು, ಅದರಂತೆ ನೀರಿನ ಬಾಷ್ಪ, ಧೂಳಿ ಕಣಗಳು ಕೂಡ ಈ ಹವೆಯಲ್ಲಿ ಕೂಡಿಕೊಂಡಿರುವುದರಿಂದ ಈ ಹವೆಗೆ ನಾವು ಏಕರೂಪ ಮಿಶ್ರಣ ಎಂದು ಕರೆಯುತ್ತೇವೆ. ಹವೆಯಲ್ಲಿರುವ ವಿವಿಧ ವಾಯುಗಳ ಉಪಯೋಗಗಳು ಯಾವುವು ಮಕ್ಕಳೇ, ನಿಮಗೆ ಗುರುತಿದೆ? ಯಾವ ಯಾವ ವಾಯುಗಳಿವೆ? ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ಆರ್ಗಾನ್, ಕ್ರಿಪ್ಟಾನ್, ಚಿನಾನ್, ಕಾರ್ಬನ್ ಮೊನಾಕ್ಸೈಡ್, ಈ ಪ್ರಕಾರದ ಅನೇಕ ಸಕ್ರಿಯ ಹಾಗೂ ನಿಷ್ಕ್ರಿಯ ವಾಯುಗಳು ಇವೆ. ಪ್ರಾಣಿಗಳು ಬದುಕುವ ಸಲುವಾಗಿ ಯಾವ ವಾಯುವಿನ ಅವಶ್ಯಕತೆ ಇದೆ? ವೆರಿ ಗುಡ್, ಆಕ್ಸಿಜನ್. ವನಸ್ಪತಿಗಳಿಗೆ? ಕಾರ್ಬನ್ ಡೈಆಕ್ಸೈಡ್. ಗುಡ್. ಹೀಗೆ ಎಲ್ಲ ವಾಯುಗಳ ಉಪಯೋಗ ನಮಗೆ ಆಗುತ್ತದೆ. ನಾವು ಹವೆಯ ಗುಣಧರ್ಮದ ಬಗ್ಗೆ, ಪ್ರಾಪರ್ಟೀಸ್ ಆಫ್ ಏರ್ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳೇ, ನಮ್ಮ ಸುತ್ತಮುತ್ತಲೂ ಅನೇಕ ಘಟಕಗಳಿವೆ. ಶಾಲೆ, ಮನೆ, ಪ್ರಾಣಿಗಳು, ವನಸ್ಪತಿಗಳು, ಇವುಗಳೆಲ್ಲ ನಮಗೆ ಕಂಡು ಬರುತ್ತವೆ. ಅಂದರೆ ನಾವು ಅವುಗಳನ್ನು ನೋಡುತ್ತೇವೆ, ಅವು ನಮಗೆ ಕಾಣಿಸುತ್ತವೆ. ಹೀಗಾಗಿ ನಾವು ಅವುಗಳನ್ನು ಅಸ್ತಿತ್ವಕ್ಕೆ ಇವೆ ಎನ್ನುವುದು ನಮಗೆ ಕಂಡು ಬರುತ್ತದೆ. ನಾನು ಹೇಳಿ, ನಮ್ಮ ಸುತ್ತಮುತ್ತಲೂ ಹವೆ ಇದ್ದರೂ ಕೂಡ ಅದು ನಮಗೆ ಕಾಣಿಸುವುದಿಲ್ಲ. ಆದರೂ ಹವೆಯ ಅಸ್ತಿತ್ವ ನಮ್ಮ ಅನುಭವಕ್ಕೆ ಬರುತ್ತದೆ. ಹೇಗೆ? ವೆರಿ ಗುಡ್. ನಾವು
ಶ್ವಾಸ ತೆಗೆದುಕೊಂಡಾಗ ಮೂಗಿನ ಮೂಲಕ ಹವೆಯು ಒಳಗೆ ತೆಗೆದುಕೊಳ್ಳುತ್ತೇವೆ, ಮೂಗಿನ ಮೂಲಕ ಹೊರಗೆ ಬಿಡುತ್ತೇವೆ. ವೆರಿ ಗುಡ್. ಬಾಯಿ ಎದುರು ಕೈ ಹಿಡಿದು ಊದಿದರೆ ನಮಗೆ ಹವೆಯ ಸ್ಪರ್ಶ ಕೂಡ ಆಗುತ್ತದೆ. ನನಗೇಳಿ, ಮನೆಯಲ್ಲಿರುವಂತಹ ಫ್ಯಾನ್ ತಿರುಗುತ್ತದೆ, ಅದರಿಂದ ನಿಮಗೆ ಏನು ತಗಲುತ್ತದೆ? ಗುಡ್, ಹವೆ. ಅಂದರೆ ನಮ್ಮ ಸುತ್ತಮುತ್ತಲು ಇರುವಂತಹ ಈ ಒಂದು ಹವೆ ಆವರಣಕ್ಕೆ ನಾವು ವಾತಾವರಣ ಎಂದು ಕರೆಯುತ್ತೇವೆ. ನನಗೆ ಹೇಳಿ, ಸಜೀವಿ ಹೇಗೆ ತಯಾರಾಗಿದೆ? ಸೂಕ್ಷ್ಮ ಕೋಶಗಳಿಂದ. ಅವುಗಳಿಗೆ ನಾವು ಜೀವಕೋಶಗಳೆಂದು ಕರೆಯುತ್ತೇವೆ. ಯಾವ ಪ್ರಕಾರ ಸಜೀವಿಯು ಸೂಕ್ಷ್ಮ ಕಣ ಅಂದರೆ ಜೀವಕೋಶದಿಂದ ತಯಾರಾಗಿದೆಯೋ, ಅದೇ ಪ್ರಕಾರ ನಿರ್ಜೀವಿಗಳು ಕೂಡ ಸೂಕ್ಷ್ಮ ಕಣಗಳಿಂದ ತಯಾರಾಗಿವೆ. ಅವುಗಳಿಗೆ ನಾವು ಅಣುಗಳು ಎಂದು ಕರೆಯುತ್ತೇವೆ. ಈ ತಯಾರಾಗಿರುವಂಥ ಅಣುಗಳಿಂದ ನಮ್ಮ ವಾಯುಗಳು ತಯಾರಾಗಿವೆ. ನೋಡಿ, ಸೂಕ್ಷ್ಮ ಕಣಗಳಿಂದ ವಾಯುಗಳು, ಅನೇಕ ಪದಾರ್ಥಗಳು ತಯಾರಾಗಿವೆ. ಈ ಎಲ್ಲ ವಾಯುಗಳ ಮಿಶ್ರಣ ಹವೆಯಲ್ಲಿದೆ. ಮಕ್ಕಳೇ, ನೀವು ಇದು ನೋಡಿರಬಹುದು, ಹೌದಲ್ಲ? ಕತ್ತಲೆಯ ಕೋಣೆಯಲ್ಲಿ ಸೂರ್ಯನ ಬೆಳಕು ಬಿದ್ದಾಗ ಏನು ಕಾಣಿಸುತ್ತದೆ? ಸೂರ್ಯಕಿರಣದಲ್ಲಿ ಸಣ್ಣ ಸಣ್ಣ ಧೂಳಿ ಕಣಗಳು ಓಡಾಡುವುದು ನಿಮಗೆ ಕಂಡು ಬರುತ್ತವೆ. ವೆರಿ ಗುಡ್. ಅಂದರೆ ಹವೆಯಲ್ಲಿರುವಂತಹ ಈ ವಾಯುವಿನ ಅಣುಗಳು ಸತತವಾಗಿ ಚಲನವಲನೆ ಮಾಡುತ್ತಿರುತ್ತವೆ, ಆದರೆ ನಿಮಗೆ ಕಣ್ಣಿಗೆ ಕಾಣುವುದಿಲ್ಲ. ಈ ಅಣುಗಳು ಯಾವುದಾದರೊಂದು ವಸ್ತುವಿನ ಮೇಲೆ ಅಪ್ಪಳಿಸಿದಾಗ ಆ ವಸ್ತುವಿನ ಮೇಲೆ ಒಂದು ಪ್ರಕಾರದ ಒತ್ತಡ ನಿರ್ಮಾಣವಾಗುತ್ತದೆ. ಈ ಒಂದು ಹವೆಯ ಒತ್ತಡಕ್ಕೆ ನಾವು ವಾತಾವರಣದ ಒತ್ತಡ ಎಂದು ಕರೆಯುತ್ತೇವೆ. ಮಕ್ಕಳೇ, ಇದು ಮಾಡಿ ನೋಡೋಣ. ಒಂದು ಶೀತ ಪೇಯ ಕುಡಿಯಲು ಉಪಯೋಗಿಸಿರುವಂತಹ ಸ್ಟ್ರಾ ತೆಗೆದುಕೊಳ್ಳಿ. ಅದು ಅಡ್ಡಲಾಗಿ ನಿಲ್ಲುವಂತೆ ಒಂದು ಮಧ್ಯದಲ್ಲಿ ದಾರ ಕಟ್ಟಿ ಹಿಡಿಯಿರಿ. ಕಡ್ಡಿ ಎರಡೂ ತುದಿಗಳಿಗೆ ಸಮಾನ ಆಕಾರದ ರಬ್ಬರಿನ ಬಲೂನುಗಳನ್ನು ಕಟ್ಟಿರಿ. ಕಡ್ಡಿಯು ಅಡ್ಡರೇಷೆಯಲ್ಲಿರುವಂತೆ ನೋಡಿಕೊಳ್ಳಿರಿ. ಈಗ ಅವುಗಳಲ್ಲಿ ನಿಮಗೆ ಏನು ಕಂಡುಬರುತ್ತದೆ? ಸಮಾನವಾಗಿ ನಿಂತಿರುವುದು ಕಂಡುಬರುತ್ತದೆ. ಈಗ ಅವುಗಳಲ್ಲಿ ಒಂದು ಬಲ್ಲನ್ನು ತೆಗೆದುಕೊಂಡು ಅದರಲ್ಲಿ ಹವೆ ತುಂಬಿ ಪುನಃ ಆ ಮೂಲ ಸ್ಥಾನಕ್ಕೆ ಕಟ್ಟಿರಿ. ಈಗ ಕಡ್ಡಿಯು ಅಡ್ಡಲಾಗಿ ಸರಳ ರೇಷೆಯಲ್ಲಿ ಉಳಿಯುತ್ತದೆಯೇ? ಇಲ್ಲ. ಅಂದರೆ ಈ ಒಂದು ಊದಿರುವಂತಹ ಬಲೂನು ನಾವು ಯಾವ ಕಡೆಗೆ ಕಟ್ಟೀವಿ ಆ ಕಡೆಯ ಬಲೂನು ಕೆಳಗೆ ಹೋಗಿರುವುದು ಕಂಡುಬರುತ್ತದೆ. ಅಂದರೆ ಇದರ ಮೇಲಿಂದ ಹವೆಗೆ ತೂಕ ಇರುವುದು ನಮಗೆ ತಿಳಿದು ಬರುತ್ತದೆ. ಮಕ್ಕಳೇ, ಹವೆಯು ವಾಯುಗಳ ಮಿಶ್ರಣ ಇರುವುದರಿಂದ ಇತರ ಪದಾರ್ಥಗಳಂತೆಯೇ ಹವೆಗೂ ಕೂಡ ದ್ರವ್ಯರಾಶಿ ಮತ್ತು ತೂಕ ಇರುತ್ತದೆ. ಅಂದರೆ ಮಕ್ಕಳೇ, ಯಾವ ದ್ರವ್ಯ ಅಂದರೆ ಪದಾರ್ಥ, ಯಾವ ಪದಾರ್ಥ ಯಾವ ಘಟಕದಿಂದ, ಸಣ್ಣ ಸಣ್ಣ ಘಟಕಗಳಿಂದ, ಸೂಕ್ಷ್ಮ ಕಣಗಳಿಂದ ತಯಾರಾಗಿರುತ್ತದೆಯೋ ಅದರ ಪೂರ್ಣ ಸಂಚಯಕ್ಕೆ, ಆ ಒಂದು ಪೂರ್ಣ ರಾಶಿಗೆ ನಾವು ದ್ರವ್ಯರಾಶಿ ಎಂದು ಕರೆಯುತ್ತೇವೆ. ಉದಾಹರಣೆ ತೆಗೆದುಕೊಳ್ಳಬೇಕಂದರೆ, ಉದಾಹರಣೆಗಾಗಿ ಕಡುವಿದೆ, ಕಟ್ಟಿಗೆ, ಹೌದಲ್ಲ? ಈ ವಸ್ತು ಯಾವ ದ್ರವ್ಯದಿಂದ ತಯಾರಾಗಿದೆ? ಬಿಳಿ ಸಣ್ಣ ಕಣಗಳಿಂದ, ಸುಣ್ಣಿನ ಕಣಗಳಿಂದ ತಯಾರಾಗಿದೆ. ಇದು ಅದರ ದ್ರವ್ಯರಾಶಿ. ಈ ದ್ರವ್ಯರಾಶಿ ಎಲ್ಲಿ ಹೋದರೂ ಕೂಡ ಅಷ್ಟೇ ಇರುತ್ತದೆ, ಆದರೆ ತೂಕ ಬೇರೆ. ಮಕ್ಕಳೇ, ಲಕ್ಷದಲ್ಲಿಡಿ, ಇತರ ಪದಾರ್ಥಗಳಂತೆ ಹವೆಗೆ ದ್ರವ್ಯರಾಶಿ ಮತ್ತು ತೂಕ ಇರುತ್ತದೆ. ನೋಡಿ, ಲಕ್ಷ ಕೊಡಿ, ದ್ರವ್ಯರಾಶಿ ಮತ್ತು ತೂಕ ಈ ಎರಡೂ ಘಟಕಗಳು ಬೇರೆ ಬೇರೆ ಇವೆ, ಒಂದೇ ಅಲ್ಲ. ದ್ರವ್ಯರಾಶಿ ಅಂದರೆ ಮುಖ್ಯ ವಸ್ತುವಿನಲ್ಲಿರುವಂತಹ ದ್ರವ್ಯದ ರಾಶಿ, ಸಂಚಯಕ್ಕೆ ನಾವು ದ್ರವ್ಯರಾಶಿ ಎಂದು ಕರೆಯುತ್ತೇವೆ.
ಇದು ಯಾವಾಗಲೂ ಸ್ಥಿರವಾಗಿ ಉಳಿಯುತ್ತದೆ. ಇದಕ್ಕೆ ನಾವು ಅದೀಶ ರಾಶಿ ಎಂದು ಕರೆಯುತ್ತೇವೆ. ಇದು ಎಲ್ಲಿ ಮಾಪನೆ ಮಾಡಿದರೂ ಕೂಡ ಅಷ್ಟೇ ಇರುತ್ತದೆ. ಆದರೆ ತೂಕ ಹಾಗಲ್ಲ, ತೂಕ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಆಗುತ್ತದೆ. ಏನಿದೆ ತೂಕ ಅಂದರೆ ಇದರ ಮೇಲೆ ಗುರುತ್ವೀಯ ಬಲ ಅವಲಂಬನೆ ಇರುತ್ತದೆ. ಎಲ್ಲಿ ಗುರುತ್ವೀಯ ಬಲ ಅಥವಾ ಗುರುತ್ವೀಯ ಶಕ್ತಿ ಹೆಚ್ಚಿರುತ್ತದೆ ಅಲ್ಲಿ ಆ ವಸ್ತುವಿನ ತೂಕ ಹೆಚ್ಚಾಗುತ್ತದೆ. ಎಲ್ಲಿ ಗುರುತ್ವೀಯ ಶಕ್ತಿ ಕಡಿಮೆ ಇರುತ್ತದೆ ಅಲ್ಲಿ ಅದರ ತೂಕ ಕಡಿಮೆ ಇರುತ್ತದೆ. ಉದಾಹರಣೆ ನೋಡಬೇಕೆಂದರೆ ಪೃಥ್ವಿಯ ಮೇಲಿರುವಂತಹ ಚೆಂಡಿನ ತೂಕ ಮತ್ತು ಚಂದ್ರನ ಮೇಲಿರುವಂತಹ ಚೆಂಡಿನ ತೂಕ ಇವುಗಳ ತುಲನೆ ಮಾಡಿದರೆ ಏನು ಕಂಡುಬರುತ್ತದೆ? ಹೌದು, ಪೃಥ್ವಿಯ ಮೇಲೆ ಇರುವಂತಹ ಚೆಂಡಿನ ತೂಕಕ್ಕಿಂತ ಚಂದ್ರನ ಮೇಲೆ ಚೆಂಡಿನ ತೂಕ ಕಡಿಮೆ ಇರುತ್ತದೆ. ಹೀಗೇಕೆ ಅಂದರೆ ಚಂದ್ರನ ಮೇಲೆ ಗುರುತ್ವೀಯ ಶಕ್ತಿ ಪೃಥ್ವಿಗಿಂತ ಕಡಿಮೆ ಇದೆ. ತಿಳಿಯುತ್ತೆ ಮಕ್ಕಳೇ? ಅಂದರೆ ದ್ರವ್ಯರಾಶಿ ಅದೀಶ ರಾಶಿ ಇದೆ, ಇದು ಬದಲಾಗುವುದಿಲ್ಲ. ಆದರೆ ತೂಕ ಇದು ಸದೀಶ ರಾಶಿ ಇದೆ, ಇದು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಆಗಿರುತ್ತದೆ. ಇನ್ನೊಂದು ಪ್ರಯೋಗ ಮಾಡೋಣ ನೋಡಿ. ಸೂಜಿ ಇರದಂತಹ ಒಂದು ಇಂಜೆಕ್ಷನ್ ತೆಗೆದುಕೊಂಡು ಅದರ ಪಿಸ್ಟನ್ ಅಂದರೆ ಹಿಂದೆ ಎಳೆಯರಿ, ಅದು ಸಹಜವಾಗಿ ಎಳೆಯಲು ಬರುತ್ತದೆ. ಮತ್ತೆ ಒಳಗೆ ಒತ್ತಿರಿ, ಸಹಜವಾಗಿ ಒಳಗೆ ಹೋಗುತ್ತದೆ. ಈಗ ಆ ಸಿರಿಂಜಿನ ಛಿದ್ರವನ್ನು ಬೆರಳಿನಿಂದ ಗಟ್ಟಿಯಾಗಿ ಮುಚ್ಚಿರಿ. ನೋಡಿ ಮಕ್ಕಳೇ, ಸಿರಿಂಜ್ ಛಿದ್ರವನ್ನು ಮುಚ್ಚಿ ನಾವು ಪಿಸ್ಟನನ್ನು ಹೊರಗೆ ಎಳೆದಾಗ ಆ ಸಿರಿಂಜ್ನಲ್ಲಿರುವಂತಹ ಹವೆಗೆ ಹೆಚ್ಚು ಸ್ಥಳ ಉಪಲಬ್ಧವಾಗುತ್ತದೆ, ಅದು ವಿರಳವಾಗುತ್ತಾ ಹೋಗುತ್ತದೆ. ಇದರಿಂದಾಗಿ ಆ ಒಂದು ಸಿರಿಂಜ್ನಲ್ಲಿ ಹವೆಯ ಒತ್ತಡ ಕಡಿಮೆ ಆಗುತ್ತದೆ. ನೋಡಿ, ಹೊರಗಿನ ಒತ್ತಡ ಮಾತ್ರ ಆ ಒಂದು ಸಿರಿಂಜ್ನಲ್ಲಿರುವಂಥ ಒತ್ತಡದಕ್ಕಿಂತ ಹೆಚ್ಚು ಇರುತ್ತದೆ. ಹೀಗಾಗಿ ಹೊರಗೆ ಎಳೆದ ಪಿಸ್ಟನನ್ನು ನಾವು ಬಿಟ್ಟು ಕೂಡಲೇ ಅದು ಕೂಡಲೇ ಒಳಗೆ ಎಳೆಯಲ್ಪಡುತ್ತದೆ. ಹೀಗಾಗಿ ಸಿರಿಂಜವನ್ನು ನಾವು ನೇರವಾಗಿ ಅಡ್ಡಲಾಗಿ ಓರೆಯಾಗಿ ಹಿಡಿದು ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ಸ್ಥಿತಿಯಲ್ಲಿ ಈ ಒಂದು ಪ್ರಯೋಗ ಮಾಡಿದಾಗ ಪ್ರತಿಯೊಂದು ಸಲ ಪಿಷ್ಟನು ಅಷ್ಟೇ ಪ್ರಮಾಣದಲ್ಲಿ ಒಳಗೆ ಸೇರುವುದು ನಮಗೆ ಕಂಡುಬರುತ್ತದೆ. ಇದರಿಂದ ವಾತಾವರಣದ ಒತ್ತಡ ಕೇವಲ ಒಂದೇ ದಿಶೆಯಲ್ಲಿ ಆಗದೆ ಎಲ್ಲ ದಿಶೆಯಲ್ಲಿ ಸಮಾನ ಇರುತ್ತದೆ. ನೋಡಿದ್ರಲ್ಲ ಮಕ್ಕಳೇ, ಈ ವಿಡಿಯೋದಲ್ಲಿ ಬಂದಂತಹ ಎಲ್ಲ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಮಾಡಿಕೊಳ್ಳುವ ಸಲುವಾಗಿ ಮತ್ತೊಮ್ಮೆ ಆಲಿಸಿರಿ, ತಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿರಿ. ಈ ಪಠ್ಯದ ಕೊನೆಯ ಭಾಗದಲ್ಲಿ ಬರುವಂತಹ ಸ್ವಾಧ್ಯಾಯವನ್ನು ಬಿಡಿಸುವ ಪ್ರಯತ್ನ ಮಾಡಿರಿ. ಇದೇ ಪ್ರಕಾರ ತಾವು ಕಲಿತಿರುವ ಹೊಸ ವಿಷಯಗಳ ಬಗ್ಗೆ ತಮ್ಮ ದೈನಂದಿನ ಜೀವನದಲ್ಲಿ ಬರುವಂತಹ ಉದಾಹರಣೆಗಳೊಂದಿಗೆ ಹೋಲಿಸಿ ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿರಿ. ಧನ್ಯವಾದಗಳು.